ನಮಸ್ಕಾರ ಸ್ವಾಮಿ. ಈ ಮಹಾಲಕ್ಷ್ಮಿ ಕೊಲ್ಲಾಪುರ ದೇವಸ್ಥಾನ ಬಗ್ಗೆ ದಯಮಾಡಿ ಸ್ವಲ್ಪ ವಿವರಣೆ ಕೊಡಿ. ಸ್ವಲ್ಪ ದಯಮಾಡಿ, ಯಾವಾಗ ಸ್ಥಾಪನೆ ಆಯಿತು, ಯಾವ ರೀತಿ ವಿಗ್ರಹ ಸ್ಥಾಪನೆ ಆಯಿತು, ದಯಮಾಡಿ ತಿಳ್ಕೊಡಿ ಸ್ವಾಮಿ. ಎಲ್ಲ 1990 ಇಸ್ವಿಯೊಳಗೆ ತುಂಬ ಹಳೇ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಮೊದಲು ಇಲ್ಲಿ ಒಂದು ಫೋಟೋ ಇಟ್ಟುಕೊಂಡು ಪೂಜೆ ಮಾಡ್ತಾಯಿದ್ರು. ನಂತರ ಅವರಿಗೆ ಪ್ರೇರಣೆಯಾಗಿ, ಭಗವಂತನ ಪ್ರೇರಣೆಯಾಗಿ 1990 ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ಪೂಜೆ ಪುನಸ್ಕಾರಗಳು, ವಿಶೇಷವಾದ ಅಲಂಕಾರ ಹೀಗೆಲ್ಲ ನಡೀತಾ ಬರ್ತಾ ಇದೆ. 1990 ಇಸ್ವಿಯಿಂದ ನಾನೇ ಅರ್ಚಕನಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ಪ್ರತಿ ವರ್ಷವೂ ಕೂಡ ಆಷಾಢ ಮಾಸ ನವರಾತ್ರಿಗಳ ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡ್ತಕ್ಕಂಥದ್ದಿದೆ ಇಲ್ಲಿ. ಪ್ರತಿಯೊಂದು ಕೂಡ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಅಲಂಕಾರಗಳು, ದೇವಿಯ ಒಂದು ಅಲಂಕಾರ ಏನಿದೆ ಅದನ್ನು ಪ್ರತಿ ವರ್ಷ ಒಂದು ಕೂಡ ಪುನರಾವರ್ತನೆ ಇಲ್ಲದೆ ಆಗಿರ್ತಕ್ಕಂಥ ಅಲಂಕಾರಗಳು 30 ವರ್ಷಗಳಿಂದ ಕೂಡ ಒಂದು ಕೂಡ ಪುನರಾವರ್ತನೆ ಆಗಿಲ್ಲ. ಹಾಗೆ ಅಲಂಕಾರಗಳನ್ನು ಇಲ್ಲಿ ನಿರ್ವಹಿಸ್ತಾ ಬರ್ತಾ ಇದೆ. ಆಷಾಢ ಮಾಸದಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳು ಈಗ ಇವತ್ತಿನ ಅಲಂಕಾರ ಒಂದು ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿಬಿಟ್ಟು ವೈದ್ಯರು ಕೂಡ ನಾರಾಯಣ ಸ್ವರೂಪ, ಹಾಗಾಗಿ ಭಗವಂತನ ಸ್ವರೂಪ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಹಾಗೆಯೇ ದುರ್ಗಾ ಸಪ್ತಶತಿಯೊಳಗೆ ರೋಗಾನಶೇಷಾನ್ ಅಪಹಂಸಿ ತುಷ್ಟ ರುಷ್ಟಾದು ಕಾಮಾನ್ ಸಕಲಾನ ಭೇಟಾನ್ ರಾಮಾಶ್ರಿತಾನಾನ್ನ ವಿಪನ್ನರಾಣಾಂ ರಾಮಾಶ್ರಿತಾಖ್ಯಾ ಶ್ರೇಯತಾಂ ಪ್ರಯಾಂತಿ ಅಂತ ಹೇಳ್ಬಿಟ್ಟು ಅಮ್ಮನವರು ಯಾರು ನನ್ನನ್ನು ಆಶ್ರಯ ಮಾಡ್ತಾರೆ, ನೀರೋಗವನ್ನು ಮಾಡ್ತೇನೆ ಅಂಥವರಿಗೆ, ರೋಗ ಇದ್ದಿದ್ದಾಗ ಮಾಡ್ತೇನೆ ಅಂತ ಅಭಯ ಕೊಟ್ಟಿದ್ದಾರೆ ಅಮ್ಮನವರು. ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಇವತ್ತು ಒಂದು ದೇವಿಗೆ ಆಷಾಢ ಮಾಸ ಕೊನೆಯ ಆಷಾಢ ಮಾಸ ಪ್ರಯುಕ್ತ ಒಂದು ಅಲಂಕಾರವನ್ನು ಮಾಡಿದ್ದೇನೆ. ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಭಕ್ತಾದರು ಕೂಡ ತುಂಬ ಜನ ಬರ್ತಾರೆ ನೋಡೋಕ್ಕೆ. ಪ್ರತಿ ನವರಾತ್ರಿಗಳಿಗೂ ಕೂಡ ವಿಶೇಷವಾದ 9 ದಿನ ವಿಶೇಷವಾದ ಪೂಜೆ ಆಗ್ತಕ್ಕಂಥದ್ದು, ಚಂಡಿಕಾ ಹೋಮ ಚತುರ್ಚಂಡಿ ಯಾಗ ಎಲ್ಲ ನಡೆಯುತ್ತೆ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ತಾವು ಪ್ರತಿ ವರ್ಷ ವರ್ಧಂತಿ ಸಹ ಏನು ಕಾರ್ಯಕ್ರಮ ನಡೀತದೆ ಸಮಯದಲ್ಲಿ ವರ್ಧಂತಿನಲ್ಲಿ ಏನು ಕಾರ್ಯಕ್ರಮ ನಡೀತದೆ ವರ್ಷ ವರ್ಷ? ಹಾಂ, ಪ್ರತಿ ವರ್ಷ ವರ್ಧಂತಿ ಜ್ಯೇಷ್ಠಶುದ್ಧ ಉತ್ತರಾಷಾಢ ನಕ್ಷತ್ರದ ವರ್ಧಂತಿ ಅಮ್ಮನವ್ರ ವರ್ಧಂತಿ ನಡೆಯುತ್ತೆ. ಅವತ್ತಿನ ದಿವಸ ಮಹಾ ಕುಂಭಾಭಿಷೇಕ, ಕಲಾತತ್ವ ಹೋಮಗಳು, ಮಹಾಪೂರ್ಣಾಹುತಿ, ಅಭಿಷೇಕ, ಅನ್ನದಾನ ಹೀಗೆಲ್ಲ ವಿಶೇಷವಾಗಿರ್ತಕ್ಕಂಥದ್ದು ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತೆ ಇಲ್ಲಿ. ಮತ್ತೆ ಆಷಾಢದಲ್ಲಿ 4 ವಾರ ಕೂಡ ಪ್ರತಿಯೊಂದು ಕೂಡ ಬೇರೆ ಬೇರೆಯೇ ಅಲಂಕಾರ ಇರುತ್ತೆ. ಯಾವುದೂ ಕೂಡ ಪುನರಾವರ್ತನೆ ರಿಪೀಟ್ ಇಲ್ಲ ಇಲ್ಲಿ. ಆ ಥರ ಮಾಡ್ಕೊಂಡು ಬಂದಿದ್ದೀನಿ ಈಗ, ಎಲ್ಲಿ ತನಕ ಆಗುತ್ತೋ ಅಲ್ಲಿ. ಈ ಗರ್ಭಗುಡಿ ಒಳಗಡೆ ಯಾವ್ಯಾವ ದೇವರು? ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಸ್ವರೂಪಿಣಿ, ದುರ್ಗಾ ಪರಮೇಶ್ವರಿ, ಹಾಗೂ ಇಲ್ಲಿ ಗಣಪತಿ, ಕಾಲಭೈರವ, ಭೈರವೇಶ್ವರ ಸ್ವಾಮಿ ಕಾಲಭೈರೇಶ್ವರ, ಶ್ರೀಚಕ್ರ ರಾಜರಾಜೇಶ್ವರಿ, ಅದು ಲಲಿತಾ ತ್ರಿಪುರಸುಂದರಿ, ಅದು ಗಣಪತಿ, ತ್ರಿಪುರಸುಂದರಿ ಲಲಿತಾ ತ್ರಿಪುರಸುಂದರಿ, ಚಾಮುಂಡೇಶ್ವರಿ ಮೇಲೆ ಅಮ್ಮ ರಾಜರಾಜೇಶ್ವರಿ ಮೇಲೆ ತಮ್ಮ ಸಿಂಹಸ್ವಾಮಿ ವೆಂಕಟೇಶ್ ಭಟ್ ಅಂತ, ಅಷ್ಟು ವೆಂಕಟೇಶ್ ಭಟ್ ಅಂತ. ತಾವು ಇಲ್ಲಿ ಪ್ರಧಾನ ಕೆಲಸ ಮಾಡ್ತಿದ್ರೆ 32 ವರ್ಷಗಳಿಂದ ಕೂಡ ನಾನೇ ಮಾಡ್ಕೊಂಡು ಬಂದಿದ್ದೀನಿ. ಅರ್ಚನಾವೃತ್ತಿಯಲ್ಲಿ ಇದ್ದೇನೆ. ಇದು ಯಾವ ಜನಾಂಗಕ್ಕೆ ಸೇರು ಸ್ವಾಮಿ? ಕುಂಚಿಟಿಕ ಜನಾಂಗಕ್ಕೆ ಸೇರಿದ್ದು ಮೈಸೂರಿನ ಕುಂಚಿಟಿಕ ಜನಾಂಗ ವರ್ತಕರು, ಕಂತೆಗುಡ ವರ್ತಕರು, ಕುಂಚಿಟಿಕ ಜನಾಂಗಕ್ಕೆ ಸೇರಿದಂತಕ್ಕಂಥ ದೇವಸ್ಥಾನ ಇದು. ಇದಕ್ಕೊಂದು ಕಮಿಟಿ ಇದೆ, ಎಲ್ಲ ಕೂಡ ಜನ ಸಹಕಾರ ಮಾಡಿ ಇಲ್ಲಿವರೆಗೂ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ಮುಂದೆ ಎಲ್ಲರೂ ನಡೆಸ್ಕೊಂಡು ಬಂದು ಎಲ್ರಿಗೂ ಒಳ್ಳೆಯದಾಗಲಿ. ಶುಭಂ ಭೂಯಾತ್. ಧನ್ಯವಾದ ಸ್ವಾಮಿ, ಧನ್ಯವಾದಗಳು.
ಹೇಳಿ.